ಎಲ್ಲರಿಗೂ ನಮಸ್ಕಾರ. ಅಮ್ಮನ ಕೈ ರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬೆಂಡೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀವಿ ಬರೀ 8 ಐಟಮ್ಸ್ನಿಂದ. ಇಲ್ಲಿ ನಾವು ಫಸ್ಟ್ ಅರ್ಧ kg ಬೆಂಡೆಕಾಯಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸಾಂಬಾರ್ ಪೌಡರು 2 ಸ್ಪೂನು ಮತ್ತು ಮ್ಯಾಗಿ ಮಸಾಲ ತಗೊಂಡಿದ್ದೀವಿ, ಅದು 1 ಸ್ಪೂನು. ಇಲ್ಲಿ ಟೊಮ್ಯಾಟೊ 2 ಕಟ್ ಮಾಡ್ಕೊಂಡಿದ್ದೀವಿ, ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀವಿ ಕಟ್ ಮಾಡಿ. ಈರುಳ್ಳಿ 1, ಇಲ್ಲಿ ನೋಡ್ಬೋದು ನಾವು 1, 2, 3 ನೂಡಲ್ಸ್ ಮಸಾಲ ತಗೊಂಡಿದ್ದೀವಿ. ನೀವು ಬೇಕಾದರೆ ಮ್ಯಾಗಿ ಮಸಾಲಾನ ತಗೋಬೋದು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋತೀವಿ. ಈಗ ಸಾಸಿವೆ ಹಾಕೋತಿದ್ದೀವಿ ನಾವು. ಸಾಸಿವೆ 1 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ ಇಲ್ಲಿ. ಈಗ ಈರುಳ್ಳಿನ ಹಾಕೋತಿದ್ದೀವಿ ನಾವು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಬೆಂಡೆಕಾಯಿನ ಹಾಕೋತಿದ್ದೀವಿ ನಾವು. ನೀವು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಒಂದು ಬಟ್ಟೆ ಸಹಾಯದಿಂದ ನೀವು ಒರೆಸ್ಕೋಬೇಕು. ಎಲ್ಲ ಬೆಂಡೆಕಾಯಿನ ಕಟ್ ಮಾಡೋಕ್ಕಿಂತ ಮೊದಲೇ ಎಲ್ಲ ಒರೆಸ್ಕೊಂಡು ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ನೀವು ಇಲ್ಲಿ ಕಟ್ ಮಾಡಬೇಕು. ಯಾಕೆ ಅಂದರೆ ನೀವು ಈಗ ಒಂದು ಪಾತ್ರೆ ಒಳಗಡೆ ಹಾಕಿ ಈಗ ಮಿಕ್ಸ್ ಮಾಡುವಾಗ ನಿಮಗೆ ಕಷ್ಟ ಆಗ್ಬೋದು. ಯಾಕೆ ಅಂದರೆ ಅದು ಒಂಥರ ಅಂಟಂಟು ಒಂಥರ ಗೊಣ್ಣೆ ಥರ ಇರುತ್ತೆ ಅಲ್ಲಿ. ನೋಡಿ, ನಮ್ಮದು ಯಾವುದು ಇಲ್ಲ, ಹಂಗೆ ಬಿಡಿ ಸುಮ್ಮನೆ ಹಿಂಗೆ ಹಾಕ್ತಿದ್ರೆ ಬೀಳ್ತಾ ಇದೆ ಅದು ಕೆಳಗಡೆಗೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲೇ. ತುಂಬ ಈಸಿ ಇದೆ, ನೀವು ಬೇಕಾದರೆ ಟ್ರೈ ಮಾಡ್ಬೋದು. ಮತ್ತೆ ಟೇಸ್ಟಿಯಾಗೂ ಇರುತ್ತೆ. ಇದನ್ನ ಅನ್ನ ಸಾಂಬಾರ್ ಜೊತೆನೂ ತಿನ್ಬೋದು, ಇಲ್ಲ ದೋಸೆ ಚಪಾತಿ ಅದ್ರ ಜೊತೆನೂ ತಿನ್ಬೋದು ನೀವು ಇದನ್ನ. ಯಾವ್ದ್ರ ಜೊತೆ ತಿಂದ್ರೇನೋ ಇದು ಫುಲ್ ಟೇಸ್ಟಿ ಆಗಿರುತ್ತೆ. ಅನ್ನ ಸಾಂಬಾರ್ ಜೊತೆನೂ ಇಲ್ಲ ಅಂದರೆ ಬೆಳಗ್ಗೆ ತಿಂಡಿ ಜೊತೆಗನ. ನೋಡ್ಬೋದು ನೀವು, ಏನು ಕಾಣಿಸ್ತಿಲ್ಲ ನಿಮಗೆ ಆ ಥರದ್ದೆಲ್ಲ ಅಂಟಂಟು ಆ ಥರದ್ದೆಲ್ಲ.
ಈಗ ಟೊಮ್ಯಾಟೋನ ಆ್ಯಡ್ ಮಾಡ್ಕೊಂಡ್ವಿ ನಾವು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಂಬಾರ್ ಪೌಡರು ಮತ್ತು ಮ್ಯಾಗಿ ಮಸಾಲಾನ ಆ್ಯಡ್ ಮಾಡ್ಕೊಂಡ್ವಿ. ಬೆಂಡೆಕಾಯಿ ಸ್ವಲ್ಪ ಬೇಯ್ದ್ಮೇಲೆ ನಾವು ಇಲ್ಲಿ ಟೊಮ್ಯಾಟೊ 2 ಟೊಮ್ಯಾಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಾವಿಲ್ಲಿ ಕಲ್ಲುಪ್ಪು ಹಾಕ್ಕೊಂಡಿದ್ದೀವಿ. ಈಗ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.